ಎಂದು ನಾನು ಈ ಊರಿನ ಕಾಲೇಜಿಗೆ ಕಾಲಿಟ್ಟೆ, ಅಂದೇ ಇವಳ ಮೇಲೆ ಒಂದು ಕಣ್ಣಿಟ್ಟೆ. ನೀನು ಹೂವಾಗಿ ಒಲೆದರೆ ಮದುವೆಯ ಒಡವೆಗಳನ್ನು ನಿನ್ನ ಮಡಲಿಗೆ ತುಂಬಿ ಮುದ್ದಾಡಿ ಕೈ ಬಿಟ್ಟು ಹೋಗುವುದೇ ಈ ಕಾಮರಾಜನ ಕರ್ತವ್ಯ. ಕಣ್ಣಿಟ್ಟ ಯಾವ ಕನ್ಯಾಮಣಿಗಳು ತಪ್ಪಿಸಿಕೊಂಡಿಲ್ಲ, ತಪ್ಪಿಸಿಕೊಳ್ಳುವ ಕನ್ಯಾಮಣಿಗಳು ಹುಟ್ಟಿಲ್ಲ. ಹುಟ್ಟಿ ಬಂದಿದ್ದೆ ಆದರೆ ಬೆನ್ನಟ್ಟಿ ಬಿಟ್ಟವನೇ ಅಲ್ಲ ಈ ಕಲಿಯುಗದ ಚಕ್ರತೀರ್ಥ. ಪಾಷಾಣದಲ್ಲಿ ಮೂಕನಾಗಿ ಸ್ಮಶಾನ ಸೇರಿದ ಆ ನಿನ್ನ ದೇವರಿಂದ ನಿನಗೆ ಪರಿಹಾರ ದೊರಕಲಾರದು ಪವಿತ್ರ. ಇಲ್ಲಿಗೆ ಅಷ್ಟೇ ಅಲ್ಲ ಚೆಲುವೆ, ಈ ನಿನ್ನ ಚೆಲುವ ಚುಂಬಿಸಲು ನೀನು ಮತ್ತೆ ನಿನ್ನ ತಾಯಿ ಗರ್ಭದಲ್ಲಿ ಅಡಗಿ ಕುಳಿತರು ಅಲ್ಲಿಗೂ ಧಾವಿಸಿ ಬರುತ್ತಾನೆ ಈ ಚಂದ್ರಚಕೋರ. ಚಕ್ರತೀರ್ಥ, ಇದು ಪವಿತ್ರವಾದ ದೇವ ಮಂದಿರ. ಇಂಥ ಪವಿತ್ರ ಸ್ಥಳದಲ್ಲಿ ಈ ನಿನ್ನ ಕಾಮುಕ ವರ್ತನೆ ಸರಿಯಲ್ಲ. ನೋಡು, ಇದೇ ರೀತಿ ಕೆಟ್ಟ ವರ್ತನೆ ಮುಂದುವರಿಸಿದರೆ ದೇವರೆಂಬ ಪಾಪವೆಂಬ ನರಕದಲ್ಲಿ ಕೊಂಡೊಯ್ಯುತ್ತಾನೆ ಜೋಕೆ. ಪಾಪ ಪಾಪ ಪುಣ್ಯದ ತಿಳುವಳಿಕೆ ಹೇಳಬೇಕಾಗಿಲ್ಲ. ದೇವಸ್ಥಾನಕ್ಕೆ ಹೋಗಿ ಬರುತ್ತೇನೆಂದು ಮನೆಯಲ್ಲಿ ಸುಳ್ಳು ಹೇಳಿ ಮಾಡಿಕೊಂಡ ಗಂಡನನ್ನು ಬಿಟ್ಟು ತವರು ಮನೆಯಲ್ಲಿಟ್ಟು ಕಾಣಿ ಓಡಿ ಕಟ್ಟಿಕೊಂಡ ಬಂಡ ಗಂಡೇರಕ್ಕಿಲ್ಲ ಈ ನಿನ್ನ ಸಮಾಜದಲ್ಲಿ. ಇಂಥವರಿಗೆ ಪಾಪ ಎಂಬ ನರಕದ ಹಾದಿ ತೋರಬೇಕಾಗಿತ್ತು ಆ ನಿನ್ನ ದೇವರು. ದೇವರ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತನಾಡಬೇಡ. ನೋಡು, ನಿನ್ನ ಆಸೆ ಮರೆತು ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಅದು ಅಷ್ಟೊಂದು ಸುಲಭವಲ್ಲ ಪವಿತ್ರ. ಅಲ್ಲಿಂದ ಇಲ್ಲಿಯವರೆಗೆ ಓಡೋಡಿ ಬಂದೆ. ಈ ನಿನ್ನ ಪವಿತ್ರವಾದ ಶೀಲದ ಚೀಲ ಬೆಚ್ಚಲು ಕೆಚ್ಚದೆಯ ಹುಲಿಯಾಗಿ ದುರಾತ್ಮ, ಒಂಟಿ ಹೆಣ್ಣು ಸಿಕ್ಕಿದೆ ಎಂದು ಮನ ನುಡಿದಂತೆ ಕುಣಿದರೆ ಕಾಲಲ್ಲಿರುವ ಚಪ್ಪಲಿ ಕೈಗೆ ಬರಬೇಕಾಗುತ್ತದೆ. ಎಚ್ಚರ ಎಚ್ಚರ. ಪವಿತ್ರ, ನೀನು ಕೋಪಿಸಿಕೊಂಡರೂ ನಿನ್ನ ದುಂಡು ಮುಖ ಹೂವಿನಂತೆ ಹೊಳೆಯುತ್ತದೆ. ಈ ನಿನ್ನ ಸೌಂದರ್ಯದ ಸೊಬಗು ನನ್ನ ಕಾಮದ ಮದವನ್ನು ಉದ್ರೇಕಿಸಿಕೊಳ್ಳುತ್ತದೆ. ಆ ಪವಿತ್ರ, ಬಾ ನನ್ನ ಹತ್ತಿರ. ನೋಡು ಚಕ್ರತೀರ್ಥ, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಸರಸದ ಸಮಯದಿ ವಿರಸದ ಮಾತೇಕೆ ಪವಿತ್ರ. ಅಂದದ ಅರಮನೆಯಲ್ಲಿ ಅರಗಿಣಿಯಾಗಿ ಕಾಲ ಕಳೆಯುವ ಆಸೆ ನಿನಗಿಲ್ಲವೇ? ನಿನ್ನ ಅಂದದ ಅರಮನೆಗಿಂತ ಗದ್ದಿ ಗುಡಿಸಲು ಎಷ್ಟೋ ಲೇಸು. ಅರಮನೆ ಆಸೆಗಾಗಿ ಮಾನ ಮಾರುವ ಹೆಣ್ಣು ನಾನಲ್ಲ, ಮಗಳು ನಾನು. ಮಾನವಂತನ ಮಗಳು. ಮಾನವಂತನ ಮಗಳಾಗಿ ಬಾಳುವ ಕಾಲವು ಇದಲ್ಲ ಪವಿತ್ರ. ಸೆರಗು ಹೊತ್ತು ಸಾಧ್ವಿಯಾಗಿ ಬಾಳುವ ಕಾಲವು ಇದಲ್ಲ. ಸೆರಗು ಸೊಂಟಕ್ಕೆ ತುರುಕಿ ಎದೆ ಕಾಣಿಸಿಕೊಂಡು ತಿರುಗಾಡುವ ಕಾಲ ಈ ಕಲಿ ಕಾಲ. ಮೆಚ್ಚಿದ ನೆಂಟನನ್ನು ಕರೆದುಕೊಂಡು ತಿಂಡಿ ಬಿಟ್ಟಾಗ ತುರಿಸಿಕೊಳ್ಳುವ ಕಾಲ ಈ ಕಲಿಕಾಲ. ಚಕ್ರತೀರ್ಥ, ನೋಡು, ಇದು
ಪವಿತ್ರವಾದ ಗರತಿ ಕುಲದ ಹೆಣ್ಣು. ನೀನು ತಿಳಿದ ಹಾಗೆ ಸೂಳೆಯ ಸಾಲಿನಲ್ಲಿ ಹೆಣ್ಣು ನಾನಲ್ಲ. ನೋಡು, ನಿನ್ನ ತಾಯಿ ಸಿಕ್ಕವರಿಗೆ ಸೆರಗು ಹಾಸಿ ನಿನ್ನನ್ನು ಎತ್ತಿರಬಹುದು. ಸುಂದರವಾದ ಹೆಣ್ಣುಗಳೆಲ್ಲ ನಿನ್ನ ತಾಯಿ ಹಾಗೆ ಸೂಳೆಯರೆಂದು ಭಾವಿಸಬೇಡವೋ? ಜಂಬದ ಕೋಳೆ ಸೇರಿದ ಈ ನಿನ್ನ ಯೌವನದ ಸೌಂದರ್ಯದ ಸಿರಿ ನನ್ನ ಸ್ವತ್ತಾದರೆ ಹೆಜ್ಜೆ ಹೆಜ್ಜೆಗೂ ಪುಟಗೆಳೆದು ನಿನ್ನ ಸುಖದ ಸುಪ್ಪತ್ತಿಗೆ ಈ ಕಲಿಯುಗದಲ್ಲಿ ನೀನು ಗರತಿ ಎಂದು ಕಿರಿಚಿಕೊಂಡರು ಸೂಳೆ ಎಂಬ ಪಟ್ಟ ಕಟ್ಟುವರೆ ವಿನಃ ಎಂದಲ್ಲ. ಜಗತ್ತು ಮೆಚ್ಚಿಸುವುದಕ್ಕಾಗಿ ಬದುಕುತ್ತಿಲ್ಲವೋ? ಸಮಾಜ ನನ್ನನ್ನು ಗರತಿ ಎಂದರೂ ಸರಿಯೇ, ಸೂಳೆ ಎಂದರೂ ಸರಿಯೇ, ಆದರೆ ದಕ್ಕಲಾರದು ಆ ತಿಳಕುಲದವನೇ. ಕಣ್ಣಿಟ್ಟರೆ ಕುಕ್ಕದ ಬಿಡುವುದಿಲ್ಲ ಈ ಹದ್ದು. ಸಹೋದರಿ ಹೆಣ್ಣಿನ ನೆರಳನ್ನೇ ಕಂಡರೆ ಕಾಮದ ಮತ್ತೇರುವ ಈ ಕಾಮ ಕಿಶೋರನಿಗೆ ಸಹೋದರಿ. ಎಲೆ ಹುಚ್ಚು ಪತಿವ್ರತೆ, ವ್ಯರ್ಥ ಮಾತನಾಡಿ ನನಗೆ ಅಭ್ಯಾಸವಿಲ್ಲ. ನೀನು ನನ್ನನ್ನು ಅಣ್ಣ ಎಂದರೂ ಸರಿ, ಅಪ್ಪ ಎಂದರೂ ಸರಿ, ಈ ನಿನ್ನ ಶೀಲ ನನಗೆ ಎಡೆಯಾಗಬೇಕು. ಬಾ ಪವಿತ್ರ, ಬಾ ಈ ನಿನ್ನ ಮನ್ಮಥನ ಪ್ರೇಮದ ಮಂಚಕ್ಕೆ. ಲೇ ಚಕ್ರ, ಯಾರು? ಓಹೋ, ಪ್ರತಾಪ್. ನೋ ಪ್ರತಾಪ್, ಐ ಆಮ್ ಇನ್ಸ್ಪೆಕ್ಟರ್ ಪ್ರತಾಪ್. ದೇವಸ್ಥಾನವೆಂದರೆ ನಿಮ್ಮಪ್ಪನ ಮನೆ ಎಂದು ತಿಳಿದಿರುವೇನಲೇ ಬೋಳಿಯ ಮಗನೇ. ಇನ್ಸ್ಪೆಕ್ಟರ್, ಮರ್ಯಾದೆ ಕೊಟ್ಟು ಮಾತನಾಡಿ. ಅಧಿಕಾರ ಕೈಯಲ್ಲಿದೆ ಎಂದು ಬಾಯಿಗೆ ಬಂದಂತೆ ಬೊಗಳಿದರೆ ನಿನ್ನನ್ನು ಸಸ್ಪೆಂಡ್ ಮಾಡಿಸಬೇಕಾಗುತ್ತದೆ, ಎಚ್ಚರ. ಅದು ನಿನ್ನಿಂದ ಅಷ್ಟೇ ಅಲ್ಲ ಕಣಲೇ, ನಿನ್ನನ್ನು ಹುಟ್ಟಿಸಿದ ನಿಮ್ಮ ಅಪ್ಪನಿಂದಲೂ ಸಾಧ್ಯವಿಲ್ಲ. ಮರ್ಯಾದೆಯಿಂದ ಹೊರಟು ಹೋಗು ಇಲ್ಲಿಂದ, ಇದೇ ಕೊನೆ. ಇನ್ನೊಮ್ಮೇನಾದರೂ ಒಂದು ಅಮಾಯಕ ಹೆಣ್ಣಿನ ಮೇಲೆ ಸರಿ, ಮುಂದಿನ ಜನ್ಮದಲ್ಲಾದರೂ ತೀರಿಸುತ್ತೇನೆ. ನಾನು ಹೇಳಿದ ಹಾಗೆ ಕೇಳಿ, ಇದೇ ಜನ್ಮದಲ್ಲಿ ತೀರಿಸಿಬಿಡು ಈ ನನ್ನ ಋಣವನ್ನು. ಹೇಳಿ ಇನ್ಸ್ಪೆಕ್ಟರ್, ನಿಮ್ಮ ಮನೆಗೆ ಕೆಲಸ ಮಾಡಬೇಕೆ ಅಥವಾ ನಿಮ್ಮ ಮನೆಗೆ ದಿನಾಲು ಕಟ್ಟಿಗೆ ತಂದು ಹಾಕಬೇಕೆ? ಅದಾವುದು ಬೇಡ ಪವಿತ್ರ, ನೀನು ನನಗೆ ಸತೀಸ್ಥಾನ ತುಂಬಬೇಕು ಅಷ್ಟೇ. ಏನು, ನೀವು ನನ್ನನ್ನು ಮದುವೆ ಆಗ್ತೀರಾ? ಅಪಹಾಸ್ಯ ಮಾಡುತ್ತಿಲ್ಲ ತಾನೇ ಇನ್ಸ್ಪೆಕ್ಟರ್? ಅಪಹಾಸ್ಯವಲ್ಲ ಪವಿತ್ರ, ನಿಜವಾಗ್ಲೂ ಆ ಸೂರ್ಯಚಂದ್ರರ ಮೇಲೆ ಆಣೆ. ಇದು ಅಸಾಧ್ಯ. ನೋಡಿ, ನೀವೆಲ್ಲಿ ನಾವೆಲ್ಲಿ, ಆಕಾಶ ಭೂಮಿ ಒಂದಾಗಲು ಸಾಧ್ಯವೇ? ನೀನು ತಪ್ಪು ತಿಳಿದುಕೊಂಡಿರುವೆ ಪವಿತ್ರ. ಭೂಮಿಯ ಮೇಲೆ ಎಲ್ಲರೂ ಹಾಗೆ ಇರುವುದಿಲ್ಲ. ನೀನು ಬಡವನ ತಂಗಿ ಎಂದು ನಾನು ಕೀಳಾಗಿ ಕಂಡಿದ್ದರೆ ನಿನ್ನ ಮಾನನೂ ಕಾಪಾಡ್ತಾ ಇರಲಿಲ್ಲ, ನಿನ್ನ ಪ್ರೀತಿನೂ ಮಾಡ್ತಿರ್ಲಿಲ್ಲ. ನೀವು ಈ ಬಡವಿನ ಪ್ರೀತಿ ಮಾಡ್ತಾ ಇದ್ದೀರಾ? ಹೌದು, ನಾನು ಮೊದಲೇ ಪ್ರೀತಿಸುತ್ತಿದ್ದೆ, ಆದರೆ ಮನಸ್ಸಿನಲ್ಲಿ ಕೊರಗುತ್ತಿದ್ದೆ. ಆದರೆ ನಿನಗೆ ನನ್ನ ಮೇಲೆ ಇಷ್ಟವಿಲ್ಲ ಅಂದ ಮೇಲೆ ಯಾರೇನು ಮಾಡುವುದು? ನನ್ನ ಅದೃಷ್ಟ ಚೆನ್ನಾಗಿಲ್ಲ. ಇನ್ಸ್ಪೆಕ್ಟರ್ ಸಾಹೇಬ್ರೆ, ನೋಡಿ, ಈ ನಿಮ್ಮ ಗುಣವನ್ನು ನಾನು ತುಂಬಾ ಮೆಚ್ಚಿದ್ದೇನೆ. ನಿಮ್ಮಂತವರು ಪಡೆಯಬೇಕಾದರೆ ಕೋಟಿ ಪುಣ್ಯ ಮಾಡಿರಬೇಕು. ಹಾಗಾದರೆ ಸುರಿಸುವ ಒಂದು ಸುಮಧುರ
ಚಲುವೆ ಗಲುಬಾರೆ ಬಲು ಸಿಹಿ ಮುತ್ತು ಸಿಹಿ ಮುತ್ತಿನ ಕಾಣಿಕೆ ನನ್ನ ಸನಿಹತಿ ನನ್ನ ಬಿಟ್ಟು ಹೋತೀಯ ಸಿಹಿ ಮುತ್ತಿನ ಕಾಣಿಕೆ ಸಿಹಿ ಮುತ್ತಿನ ಏನು ನೋಡಿದ್ರೆ ಮತ್ತೊಮ್ಮೆ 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 ನೋಡುವ ಆಸೆ ಆಗ್ತದೆ ಗೊತ್ತಾ ಚಿನ್ನ ಸಿಹಿ ಮುತ್ತಿನ ಕಾಣಿಕೆ ಈ ನಿನ್ನ ಪೋಜವನ್ನು ನೋಡಿ ನನಗೆ ಟೆನ್ಷನ್ ಆಗುತ್ತೆ ಸಿಹಿ ಮುತ್ತಿನ